ಸೀನಿಯರ್ ವಿಭಾಗದ ಕನ್ನಡ ಭಾಷಣ ಕಾರ್ಡ್ ಲೆಟರ್ ಬಿ. ಅಸ್ಸಲಾಮು ಅಲೈಕುಮ್ ವರಹಮತುಲ್ಲಾಹಿ ತಆಲಾ ವಬರಕಾತು. ಬಿಸ್ಮಿಲ್ಲಾ ವಲ್ಹಮ್ದುಲಿಲ್ಲಾಹ್ ವಸ್ಸಲಾತು ವಸ್ಸಲಾಮು ಅಲಾ ಅಶ್ರಫಿಲ್ ಮುರ್ಸಲೀನ್ ವಅಲಾ ಆಲಿಹಿಲ್ ಫಾಯಿದಿನ ಬಿರಿದಲ್ಲಾಹ್ ಅಮಾ ಬಾದ್. ಗೌರವಾನ್ವಿತ ನೇತಾರರೇ ಹಾಗೂ ನನ್ನ ಶಬ್ದವನ್ನ ಆಲಿಸುತ್ತಿರತಕ್ಕಂತಹ ಸರ್ವ ಸಹೋದರರೇ, ಈ ಒಂದು ಸಂಗಮದಲ್ಲಿ ಶೇಖುನ ಕಾಂದಪುರ ಮುಸ್ತಾದ್ರವರು ನಡೆಸಿದಂತಹ ಕರ್ನಾಟಕ ಯಾತ್ರೆ ಎಂಬುದರ ಕುರಿತು ಒಂದೆರಡು ಮಾತುಗಳನ್ನು ಮಾತ್ರ ಆಡಲು ಇಚ್ಛಿಸ್ತಾ ಇದ್ದೇನೆ. ಅಲ್ಲಾಹನು ತೌಫೀಕ್ ನೀಡಿ ಅನುಗ್ರಹಿಸಲಿ, ಆಮೀನ್ ಯಾರಬ್ಬಲ್ ಆಲಮೀನ್ ಎಂದು ಮೊದಲನೇದಾಗಿ ಪ್ರಾರ್ಥಿಸ್ತಾ ಇದ್ದೇನೆ. ಮಾನವನು ಆಧುನಿಕ ವೈಜ್ಞಾನಿಕ ಪರಾಕೃಷ್ಟೆಯಲ್ಲಿ ಜೀವಿಸುತ್ತಿರತಕ್ಕಂತಹ 21ನೇ ಶತಮಾನದಲ್ಲಿ ಕೇವಲ ಒಂದು ಸ್ವಿಚ್ ಹಾಕಿದರೆ ಅಥವಾ ಒಂದು ಬಟನ್ ಪ್ರೆಸ್ ಮಾಡಿದರೆ ಎಲ್ಲವೂ ನಡೆಯುತ್ತದೆ ಎನ್ನುವ ಕಾಲದಲ್ಲಿ ಕಂಪ್ಯೂಟರ್ ಇಂಟರ್ನೆಟ್ಗಳ ಮೂಲಕ ವಿಶಾಲವಾದಂತಹ ಪರ್ವತ ಪ್ರಪಂಚವನ್ನ ಒಂದಡಿ ಉದ್ದಗಲದ ಪರದೆಯ ಮೂಲಕ ನೋಡಿ ತಿಳಿದುಕೊಳ್ಳುವಂತಹ ಈ ಸನ್ನಿವೇಶದಲ್ಲಿ ಮಾನವನು ಆಕಾಶದಾಂಬೆಯನ್ನ ದಾಟಿ ಚಂದ್ರಗ್ರಹವನ್ನ ಮೀರಿ ಮಂಗಲಾಗ್ರಹದಲ್ಲಿ ಮನೆ ಕಟ್ಟಿ ವಾಸಿಸಲು ಪ್ರಯತ್ನ ಪಡುತ್ತಿರುವಂತಹ ಚಟುವಟಿಕೆಗಳ ಚಮತ್ಕಾರ ಯುಗದಲ್ಲಿ ನನ್ನ ಆತ್ಮೀಯ ಸಹೋದರರೇ, ನಾವೊಂದು ಪ್ರಬುದ್ಧವಾದಂತಹ ಒಂದು ಯಾತ್ರೆಯನ್ನ ಕಂಡಿದ್ದೇವೆ. ಅದೇ ಕರ್ನಾಟಕ ಯಾತ್ರೆ. ಮಾನವೀಯತೆ ಎಂಬ ಮಾಯಾ ಕುದಯವು ನಾಗಾಲೋಟ ಓಡುತ್ತಿರುವಂತಹ ತಾಂತ್ರಿಕ ಮಾಂತ್ರಿಕ ಯಾಂತ್ರಿಕ ಜಗತ್ತಿನಲ್ಲಿ ಮಾನವೀಯತೆಯು ಗಡಗಡ ನಡುಗುವ ಎಡೆಬಿಡದ ಗಡಿಬಿಡಿಯ ಗಂಡಾಂತರ ಜಗತ್ತಿನಲ್ಲಿ ಮಾನವೀಯತೆಯು ಮಾಯವಾಗಿ ಮರೀಚಿಕೆಯಾಗುವಾಗ ಇಲ್ಲ, ಇಲ್ಲಿ ಮಾನವೀಯತೆ ಎಂಬ ಆ ಒಂದು ವಾಕ್ಯ ದೇಶದೆಲ್ಲೆಡೆ ಉದ್ಭವವಾಗಬೇಕು ಎಂಬ ನೆಲೆಯಲ್ಲಿ ಶೇಖುನ ಕಾಂದಪುರ ಮುಸ್ತಾದ್ ನಡೆಸಿದಂತಹ ಕರ್ನಾಟಕ ಯಾತ್ರೆ. ಅಲ್ ಉಲಮಾ ವರಸತುಲ್ ಅಂಬಿಯಾ, ಉಲಮಾಕಲು ಅಲ್ಲಾಹನ ರಸೂಲರ ಅನಂತರಾವಕಾಶಿಗಳಾಗಿದ್ದಾರೆ. ಅಲ್ಲಾಹನ ರಸೂಲ್ ಇಲ್ಲಿ ದೀನ ಪ್ರಬೋಧನ ನಡೆಸಿದ್ದಾರೆ. ಅದೇ ರೀತಿ ಶೇಖುನ ಕಾಂದಪುರ ಮುಸ್ತಾದ್ರವರು ಇಲ್ಲಿ ದೀನ ಪ್ರಬೋಧನ ನಡೆಸಿದ್ದಾರೆ ಸಹೋದರರೇ. ಆ ಶೇಖುನ ಕಾಂದಪುರ ಮುಸ್ತಾದ್ರವರು ಕರ್ನಾಟಕ ಯಾತ್ರೆಗೆ ಕೈಗೊಂಡಂತಹ ಸಮಯದಲ್ಲಿ ಇಲ್ಲಿ ಅನಾಚಾರಗಳು ಅತ್ಯಾಚಾರಗಳು ಗೂಢಾಚಾರಗಳು ಸಂಭವಿಸುವಂತಹ ಈ ಕಾಲದಲ್ಲಿ ಇಲ್ಲಿ ಮಾನವೀಯತೆ ಎಂಬ ಬೌದ್ಧ ಇಲ್ಲಿ ಬೆಳಗಬೇಕು ಎಂಬ ನೆಲೆಯಲ್ಲಿ ಮನ ಕುಲವನ್ನು ಗೌರವಿಸಿ ರೆಸ್ಪೆಕ್ಟೆಡ್ ಮ್ಯಾನ್ ಕೈಂಡ್ ಮನ ಕುಲವನ್ನು ಗೌರವಿಸಿ ಎಂಬ ಇಹ್ತಿರಾಮಿಲ್ ಅನ್ಸಾರಿಯ ಎಂಬ ಧ್ಯೇಯ ವಾಕ್ಯದೊಂದಿಗೆ ನಡೆಸಿದಂತಹ ಕರ್ನಾಟಕ ಯಾತ್ರೆ. ನಾನು ಇಲ್ಲಿ ಹೇಳ್ತಾ ಇರುವುದು ಸಹೋದರರೇ, ಇದು ಕೇವಲ ಒಂದು ಡಿವಿಷನ್ ಫಂಕ್ಷನ್ ಕಾರ್ಯಕ್ರಮ ಆಗಿರುವುದಿಲ್ಲ. ಏಕೆಂದರೆ ಇಲ್ಲಿ ಕರ್ನಾಟಕ ಯಾತ್ರೆ ಪ್ರಾರಂಭಗೊಂಡು 25ನೇ ಅಕ್ಟೋಬರ್ ಪ್ರಾರಂಭಗೊಳ್ಳುತ್ತದೆ. ಅದರ ಒಂದು ಸ್ಮರಣಿಕೆ ದಿನವೂ ಕೂಡ ಇಂದಾಗಿದೆ. ಅದನ್ನು ಕೂಡ ನಾವು ನೆನಪಿಸಿಕೊಳ್ಳಬೇಕಾಗಿದೆ ಸಹೋದರರೇ. ಶೇಖುನ ಉಸ್ತಾದ್ರವರು ಗುಲ್ಬರ್ಗಕ್ಕೆ ಧಾವಿಸಿದಂತಹ ಸಮಯದಲ್ಲಿ ಅಲ್ಲಿ ಧಾರಾಳ ಕಾಲವಾದಂತಹ ಮಳೆ ಉಂಟಾಗುತ್ತದೆ. ಆಗ ಕೆಲವು ವ್ಯಕ್ತಿಗಳು ಹೇಳ್ತಾರೆ, ಇದು ಕರ್ನಾಟಕ ಯಾತ್ರೆ ಪರಾಜಿತವಾಗುವಂತಹ ಒಂದು ಲಕ್ಷಣವಾಗಿದೆ ಎಂದು ಜನರು ಹೇಳುವಂತಹ ಸಮಯದಲ್ಲಿ ಇಲ್ಲ, ಅದೊಂದು ಅಲ್ಲ. ಗುಲ್ಬರ್ಗ ಜನತೆ ಹೇಳಿರುವುದು ಇದು ಇಲ್ಲಿಗೆ ಒಂದು ಅತ್ಯುತ್ತಮವಾದಂತಹ ಒಂದು ವ್ಯಕ್ತಿ ಇಲ್ಲಿಗೆ ಕಾಲಿಟ್ಟಿದ್ದಾರೆ, ಅದರ ಅನುಗ್ರಹವಾಗಿ ಇಲ್ಲಿ ಮಳೆ ಸುರಿದಿದೆ. ಇದಾಗಿದೆ ಕರ್ನಾಟಕ ಯಾತ್ರೆಯ ಮೊದಲ ಯಶಸ್ಸು ಸಹೋದರರಿ. ಕರ್ನಾಡ ಮಣ್ಣಿನ ದ್ವಿದಶ ಜಿಲ್ಲೆಗಳ ಮೂಲಕ ಹಾದಿ ಬಂದಂತಹ ಈ ಯಾತ್ರೆ ಅನೇಕಾರು ಉತ್ತುನ್ನತವಾದಂತಹ ಸ್ಥಾನಗಳು ಜನರ ಮನಸ್ಸಿನಲ್ಲಿ ಈಗಲೂ ಉದ್ಭವಿಸ್ತಾ ಇದೆ. ಎಲ್ಲಾ ಜಿಲ್ಲೆಗಳಲ್ಲಿ ಸಾಗುವಾಗ ನಾ ಮುಂದು ತಾ ಮುಂದೆ ಎಂಬಂತೆ ಜನ ಸಮೂಹವು ಧಾರಾಕಾರವಾಗಿ ಅಲ್ಲಿ ಬರಲಾರಂಭಿಸಿತ್ತು. ಇದ್ಯಾರು ನಡೆಸಿದಂತಹ ಯಾತ್ರೆ? ಶೇಖುನ ಕಾಂದಪುರ ಮುಸ್ತಾದ್. ಇದಾಗಿದೆ ಮಹಾನ್ ಓರ್ವ ಚಿಂತಕರು ಹೇಳುತ್ತಾರೆ, ನಬಿ ಸಲ್ಲಲ್ಲಾಹು ಅಲೈಹಿ ವಸಲ್ಲಮರ ದೀನ ಪ್ರಬೋಧನೆಯನ್ನ ಶೇಖುನ ಕಾಂದಪುರ ಮುಸ್ತಾದ್ ನಡೆಸುತ್ತಾ ಇದ್ದಾರೆ. ಯಾರಾಗಿದ್ದಾರೆ ಕಾಂದಪುರ ಮುಸ್ತಾದ್? ಕಾಂದಪುರ ಅಂದರೆ the future of indian will be radiate and progress and valisya kandapuram ustad and not people not anything and kandapuram ustad ravare alluvaga illi sahodare ಕರ್ನಾಟಕ ಯಾತ್ರೆ. ನಾ ಈ ದೇಶ ಉದ್ಧಾರ ಆಗುವುದು ನನ್ನಂತಹ ವ್ಯಕ್ತಿಯಿಂದ ಅಲ್ಲ, ಇದು ಉದ್ಧಾರ ಆಗುವುದು ಶೇಖುನ ಕಾಂದಪುರ ಮುಸ್ತಾದ್ರಂತಹ ವ್ಯಕ್ತಿಯಿಂದ ಎಂದಾಗಿದೆ ಸಹೋದರಿ. ಇದಾಗಿದೆ ಯಾತ್ರೆ ಎಂದು ಹೇಳುತ್ತಾ ಒಟ್ಟಿನಲ್ಲಿ ಕರ್ನಾಟಕ ಯಾತ್ರೆ ಎಂದಾಗಲೇ ವಿಜಯ ಆಯಿತು ಕರ್ನಾಟಕ ಯಾತ್ರೆ ಎಂದು ಹೇಳುತ್ತಾ ನನ್ನ ಮಾತಿಗೆ ವಿರಾಮ. ವಾಖರ ದಾವಾನಾ ಅಲ್ಹಮ್ದುಲಿಲ್ಲಾಹಿ ರಬ್ಬಿಲ್ ಆಲಮೀನ್. ಅಸ್ಸಲಾಮು ಅಲೈಕುಂ.